Hi students, welcome to another video from Avin's Biology. So in today's class, we are going to discuss about the fertilization and implantation. So illi fertilization andre, it is nothing but the fusion of male and female gametes, which results in the formation of zygote. So illi enant heltivi naavu fertilization andre illi enagutte male gamete matte female gamete enagutte fuse agutte. It results in the formation of zygote. So it results in the formation of zygote. So illi male gamete yavudu, that is the sperm, and female gamete yavudu, egg or the ovum. So it results in the formation of zygote. Ee ondu process na navu enanta karithivi, fertilization anta karithivi. And these two are haploid. Iveradu enagirutte, haploid, that is it contains single set of chromosomes, and this diploid zygote, it will be diploid in nature. So illi fertilization andre enu heltive, the fusion of male and female gametes. So adanna navu enanta karithive, fertilization anta karithive, and it results in the formation of zygote, and this zygote, it will be diploid, and this zygote, it next further it develops into embryo. Embryo enagutte next to baby agi develop agutte. So illi fertilization gokinda munche we should know certain things. So illi enagutte, last classes alli navu en discuss madidve, egg enagutte on the 14th day it is released, that is on the 14th day of the menstrual cycle egg en agutte release agutte, and egg release agiddeggo it is collected by the yavudu fimbriae. En finger like structures itto fimbriae en madutha adana collect maadkolutte. So illi aa fimbriae iga ondu nimige diagram ig barithune ondu sample ge. So this is the female reproductive system, and this is the ovum. So illi nimige this will be the uterus. So illi en irutte, uterus irutte. So this is your female, sorry, this is the female reproductive system. So illi ಏನಾಗುತ್ತೆ ಅಂದ್ರೆ 14th ಡೇ ಏನಾಗುತ್ತೆ ಆಫ್ ದ ಮೆನ್ಸ್ಟ್ರುಯಲ್ ಸೈಕಲ್ ಎಗ್ ಏನಾಗುತ್ತೆ ರಿಲೀಸ್ ಆಗುತ್ತೆ, ಅಂಡ್ ದಿಸ್ ರಿಲೀಸ್ಡ್ ಎಗ್ ಇಟ್ ಇಸ್ ಕಲೆಕ್ಟೆಡ್ ಬೈ ದ ಫಿಂಬ್ರಿಯೆ. ಫಿಂಬ್ರಿಯೆ ಏನ್ ಮಾಡುತ್ತೆ ಅದನ್ನ ಕಲೆಕ್ಟ್ ಮಾಡ್ಕೊಳುತ್ತೆ, ಅಂಡ್ ಇಟ್ ಈಸ್ ಸೆಂಟ್ ಇನ್ ದ ಫೆಲೋಪಿಯನ್ ಟ್ಯೂಬ್. ಫೆಲೋಪಿಯನ್ ಟ್ಯೂಬ್ ಅಲ್ಲಿ ವಿ ಹ್ಯಾವ್ ಡಿಸ್ಕಸ್ ತ್ರೀ ಪಾರ್ಟ್ಸ್ ಇರುತ್ತೆ. ದಿಸ್ ಪಾರ್ಟ್ ಇಸ್ ಕಾಲ್ಡ್ ಆಸ್ ದ ಇಸ್ಥಮಸ್, ಅಂಡ್ ದಿಸ್ ಈಸ್ ದ ಆಂಪುಲಾ, ಅಂಡ್ ದ ಫಸ್ಟ್ ಪಾರ್ಟ್ ಇಸ್ ದ ಇನ್ಫಂಡಿಬಿಲಮ್. So these are the three parts that comes under yavdu fallopian tube. So illi enaitu on the 14th day egg enaitu release aitu, illi release agide egg alla, but we have already discussed in the menstrual cycle secondary oocyte release agutte. En release agutte illi secondary oocyte, and that secondary oocyte it is collected by the fimbriae, and it is sent into the fallopian tube. Fallopian tube ige baruthe yavdu a secondary oocyte. So illi this secondary oocyte, it will travel through the fallopian tube. Adellige barbeku uterus ig barutte adu travel madbeku. At the same time illi fertilization aagbekandre there has to be insemination. En irbekalli insemination irbeku. En insemination andre that is semen is getting into the female genital tract. So adanna navu enanta karithivi insemination anta karithivi. Insemination adaga enagutte illi sperms enagutte that will enter into the female genital tract through the vagina. So illinda enaitu nimge sperm illi female genital tract olagade enagutte sperm enter agutte, and this sperm it has to travel up to the fallopian tube. Illi varigu sperms barbeku, illi varigu the region idu, this is the ampulla region. Ampulla region varigu en barbeku sperms barbeku, alli enu release agiro secondary oocyte enide illige adu barutte. ಸೊ ಎರಡು ಏನಾಗಬೇಕು, ಈ ಒಂದು ಪರ್ಟಿಕ್ಯುಲರ್ ಪಾರ್ಟ್ ಅಲ್ಲಿ ಏನಾಗಬೇಕು ಫ್ಯೂಸ್ ಆಗ್ಬೇಕು. ಆ ಪಾರ್ಟ್ ಯಾವುದು ಆಂಪುಲಾ. ಆಂಪುಲಾ ರೀಜನ್ ಅಲ್ಲಿ ಮಾತ್ರ ಸ್ಪರ್ಮ್ ಮತ್ತೆ ಎಗ್ ಎರಡು ಫ್ಯೂಸ್ ಆದ್ರೆ ಫರ್ಟಿಲೈಸೇಷನ್ ಆಗುತ್ತೆ, ಇಲ್ಲಾಂದ್ರೆ ಏನಾಗಲ್ಲ ಫರ್ಟಿಲೈಸೇಷನ್ ಆಗಲ್ಲ. ಸೊ ದಟ್ ಈಸ್ ಅದರ್ ಒನ್ ಥಿಂಗ್. ಇಲ್ಲಿ ಇನ್ಸೆಮಿನೇಷನ್ ಆದಾಗ ವಿ ಹ್ಯಾವ್ ಡಿಸ್ಕಸ್ಡ್ ಇನ್ ದ ಸ್ಟ್ರಕ್ಚರ್ ಆಫ್ ಸ್ಪರ್ಮ್, 200 to 300 million ಸ್ಪರ್ಮ್ಸ್ ಏನಾಗುತ್ತೆ ಒಂದು ಎಜಾಕ್ಯುಲೇಷನ್ ಅಲ್ಲಿ ರಿಲೀಸ್ ಆಗುತ್ತೆ. 200 to 300 million sperms ಒಂದು ಎಜಾಕ್ಯುಲೇಷನ್ ಗೆ ಏನಾಗುತ್ತೆ ರಿಲೀಸ್ ಆಗುತ್ತೆ, ಅಂಡ್ ಅಷ್ಟು ಸ್ಪರ್ಮ್ಸ್ ಅಲ್ಲಿ ಬರೀ ಒಂದೇ ಒಂದು ಸ್ಪರ್ಮ್ ಮಾತ್ರ ಏನ್ ಮಾಡೋದು
ಫರ್ಟಿಲೈಸೇಷನ್ ಮಾಡೋದು. ಸೊ ಇಲ್ಲಿ ಏನು ಸ್ಪೋಮ್ಸ್ ರಿಲೀಸ್ ಆಗುತ್ತೆ ಇನ್ ಟು ದ ಫಿಮೇಲ್ ಜೆನಿಟಲ್ ಟ್ರ್ಯಾಕ್ಟ್, ಈ ಸ್ಪೋಮ್ಸ್ ದೇ ಹ್ಯಾವ್ ಟು ಫೇಸ್ ಸರ್ಟನ್ ವೆರಿ ಹಾರ್ಡ್ ಕಂಡೀಷನ್ಸ್. ಇಲ್ಲಿ ಒಂದಷ್ಟು ಕಂಡೀಷನ್ಸ್ ಫೇಸ್ ಮಾಡಬೇಕು, ಆ ಕಂಡೀಷನ್ಸ್ ಫೇಸ್ ಮಾಡ್ಕೊಂಡು ಅದು ಎಲ್ಲಿಗೆ ಬರಬೇಕು, ದೇ ಹ್ಯಾವ್ ಟು ಟ್ರಾವೆಲ್ ಅಪ್ ಟು ದ ಫೆಲೋಪಿಯನ್ ಟ್ಯೂಬ್, ದಟ್ ಈಸ್ ದ ಆಂಪುಲಾ ರೀಜನ್. ಸೊ ಇಲ್ಲಿ ಏನಿರುತ್ತೆ, ಅಸಿಡಿಕ್ ಎನ್ವಿರಾನ್ಮೆಂಟ್ ಇರುತ್ತೆ, ಅಸಿಡಿಕ್ ಎನ್ವಿರಾನ್ಮೆಂಟ್ ಅಲ್ಲಿ ಏನಾಗುತ್ತೆ ಒಂದಷ್ಟು ಸ್ಪೋಮ್ಸ್ ಹೊತ್ತೋಗ್ತವೆ. ಆಮೇಲೆ ನೆಕ್ಸ್ಟ್ ಎಂಡೋಮೆಟ್ರಿಯಂ ವಾಲ್ ಏನಿದೆ ತುಂಬಾ ಥಿಕ್ ಆಗಿರುತ್ತೆ, ಸೊ ಈ ಥಿಕ್ ಆಗಿರೋ ಎಂಡೋಮೆಟ್ರಿಯಂ ವಾಲ್ ಅಲ್ಲಿ ಏನಾಗಬೇಕು, ಅವೆಲ್ಲ ಪಾಸ್ ಆಗಬೇಕು. ಸೊ ಇಲ್ಲೂ ಕೂಡ ಏನಾಗ್ತವೆ ಒಂದಷ್ಟು ಸ್ಪೋಮ್ಸ್ ಈ ಒಂದು ಜರ್ನಿನ ಏನ್ ಮಾಡೋಕ್ಕಾಗಲ್ಲ, ಅದ್ರ ಕೈಲಿ ಸಕ್ಸಸ್ ಆಗಿ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಈ 200 to 300 million ಸ್ಪೋಮ್ಸ್ ಅಲ್ಲಿ ದ ಫೆಲೋಪಿಯನ್ ಟ್ಯೂಬ್ ಗೆ ರೀಚ್ ಆಗುವಂತದ್ದು ಬರೀ 100 ಸ್ಪೋಮ್ಸ್ ಮಾತ್ರ. ಸೊ ಎಷ್ಟು ರಿಲೀಸ್ ಆಗಿತ್ತು, 200 to 300 ರಿಲೀಸ್ ಆಗಿತ್ತು, ಬಟ್ ಫೆಲೋಪಿಯನ್ ಟ್ಯೂಬ್ ರೀಚ್ ಆಗೋಷ್ಟೊತ್ತಿಗೆ ಎಷ್ಟು ನಂಬರ್ ಆಗತ್ತದು, ಓನ್ಲಿ 100. ಸೊ ಈ 100 ಸ್ಪೋಮ್ಸ್ ಅಲ್ಲಿ ನಿಮಗೆ ಫರ್ಟಿಲೈಸ್ ಮಾಡೋದು ಯಾವುದು, ಒಂದೇ ಒಂದು ಸ್ಪರ್ಮ್ ಮಾತ್ರ. ಅದು ಯಾವ ರೀಜನ್ ಆಗಿ ಎರಡು ಒಟ್ಟೆ ಟೈಮ್ ರೀಚ್ ಆಗ್ಬೇಕು, ಯಾವ ರೀಜನ್ ಅದು, ಆಂಪುಲಾ ರೀಜನ್. ಸೊ ರಿಲೀಸ್ ಆಗಿದ್ದೆಗ್ಗು ಇಲ್ಲಿಗೆ ಬರಬೇಕು, ಅಟ್ ದ ಸೇಮ್ ಟೈಮ್ ದ ಸ್ಪರ್ಮ್ ಹ್ಯಾಸ್ ಟು ರೀಚ್ ಹಿಯರ್. ಸೊ ಆಗ ಮಾತ್ರ ಏನಾಗುತ್ತೆ, ಇಲ್ಲಿ ಫರ್ಟಿಲೈಸೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಈ ಯಾವ ರೀಜನ್ ಅಲ್ಲಿ ಫರ್ಟಿಲೈಸೇಷನ್ ಆಗುತ್ತೆ ಅಂತ ಕೇಳ್ತಾರೆ, ದಟ್ ಈಸ್ ದ ಆಂಪುಲಾ ರೀಜನ್. ಯಾವ ರೀಜನ್ ಅಲ್ಲಿ ಫರ್ಟಿಲೈಸೇಷನ್ ಆಗೋದು, ಆಂಪುಲಾ. ಸೊ ಒಂದೊಂದು ಕಡೆ ಏನಂತ ಕೊಟ್ಟಿದ್ದಾರೆ, ಆಂಪುಲಾ ಇಸ್ಟಮಿಕ್ ಜಂಕ್ಷನ್ ಅಂತ ಕೂಡ ಕರೀತಾರೆ, ಆಂಪುಲಾ ಇಸ್ಟಮಿಕ್ ಜಂಕ್ಷನ್ ಅಂತ ಕೂಡ ಕೊಟ್ಟಿರ್ತಾರೆ. ಸೊ ಬಟ್ ಇದು ಆಪ್ಷನ್ ಇಲ್ಲ ಅಂದ್ರೆ ನಿಮಗೆ ನೆಕ್ಸ್ಟ್ ಆಪ್ಷನ್ ಯಾವ್ದು ಬರುತ್ತೆ, ಆಂಪುಲಾ. ಫಸ್ಟ್ ಆಪ್ಷನ್ ಆಂಪುಲಾ, ಆಂಪುಲಾ ಇಲ್ಲ ಅಂದ್ರೆ ಆಂಪುಲಾ ಅಂಡ್ ಇಸ್ಟಮಿಕ್ ಜಂಕ್ಷನ್. ಸೊ ಫರ್ಟಿಲೈಸೇಷನ್ ಎಲ್ಲಾಗುತ್ತೆ ಫೆಲೋಪಿಯನ್ ಟ್ಯೂಬ್ ಅಲ್ಲಿ, ಆಂಪುಲಾ ರೀಜನ್ ಅಲ್ಲಿ ಆಗುತ್ತೆ. ಸೊ ಅಟ್ ಎ ಟೈಮ್ ಏನಾಗಬೇಕು, ಸ್ಪರ್ಮ್ ಮತ್ತೆ ಎಗ್ ಎರಡು ಅಲ್ಲಿ ರೀಚ್ ಆಗಬೇಕು, ಆಗ ಮಾತ್ರ ಏನಾಗುತ್ತೆ ಫರ್ಟಿಲೈಸೇಷನ್ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲ ಇದ್ರೆ ಏನಾಗಲ್ಲ, ಫರ್ಟಿಲೈಸೇಷನ್ ಆಗಲ್ಲ. ಹಂಗಾಗಿ ಎಷ್ಟೊಂದ್ ಸರಿ ಕಪಲ್ಸ್ ಏನ್ ಮಾಡಿರ್ತಾರೆ, ಸೆಕ್ಸುಯಲ್ ಇಂಟರ್ ಕೋರ್ಸ್ ಮಾಡಿರ್ತಾರೆ ಅಥವಾ ಕಾಪುಲೇಷನ್ ಆಗಿರುತ್ತೆ, ಬಟ್ ಎಲ್ಲಾ ಟೈಮಲ್ಲೂ ಏನಾಗಲ್ಲ, ಇಲ್ಲಿ ಫರ್ಟಿಲೈಸೇಷನ್ ಆಗಲ್ಲ. ಯಾಕೆ ಆಗಲ್ಲ, ಇಲ್ಲಿ ಎಗ್ ಮತ್ತೆ ಸ್ಪರ್ಮ್ ಏನಿದೆ ದಟ್ ಹ್ಯಾಸ್ ಟು ಬಿ, ಈ ಎರಡು ಏನಾಗಬೇಕು ಅಟ್ ಎ ಟೈಮ್ ಅಲ್ಲಿ ಎಲ್ಲಿಗೆ ಬರಬೇಕು, ಆಂಪುಲಾಗಿ ಬರಬೇಕು. ಇನ್ನೊಂದು, ಈ 14th ಡೇ ಏನ್ ರೆಗ್ ರಿಲೀಸ್ ಆಗುತ್ತೆ, ಇದರ ಲೈಫ್ ಸ್ಪ್ಯಾನ್ ಬಂದು ಬರೀ 1 ದಿನ ಮಾತ್ರ. ಎಷ್ಟು ದಿನ ಇರುತ್ತೆ ಅದ್ರ ಲೈಫ್ ಸ್ಪ್ಯಾನ್, 1 ದಿನ ಇರುತ್ತೆ. ಅದು ರಿಲೀಸ್ ಆಗಿದ್ದು ಫಿಮ್ರಿಯ ಮುಖಾಂತರ ಇಲ್ಲಿಗೆ ಬರುತ್ತೆ, ಫಿಮ್ರಿಯ ಮುಖಾಂತರ ಕಲೆಕ್ಟ್ ಆಗಿ ಇದು ಆಂಪುಲಾಗಿ ಬರೋಷ್ಟೊತ್ತಿಗೆ 1 ದಿನ ಆಗುತ್ತೆ. ಸೊ ಇಲ್ಲಿಗೆ ಬಂದಾಗ ಅದ್ರದ್ದು ಏನಾದ್ರೂ ಸ್ಪರ್ಮ್ ಅದಕ್ಕೆ ಕಾಂಟ್ಯಾಕ್ಟ್ ಬಂತಂದ್ರೆ ಫರ್ಟಿಲೈಸೇಷನ್ ಆಗುತ್ತೆ, ಇಲ್ಲಾಂದ್ರೆ ಎಗ್ ಏನಾಗುತ್ತೆ, ಇಟ್ ಗೆಟ್ಸ್ ಡಿಜನರೇಟ್. ಅದೇನಾಗುತ್ತೆ ವಿತಿನ್ ನೆಕ್ಸ್ಟ್ 24 hours, ಅಂದ್ರೆ 48 hours ಒಳಗಡೆ ಅದೇನಾಗುತ್ತೆ, ಡಿಜನರೇಟ್ ಆಗುತ್ತೆ. ಸೊ ಹಂಗಾಗಿ ಇದೆಲ್ಲಾ ಒಂದು ಪಾಪ್ಯುಲೇಷನ್ಸ್ ಏನಾಗಲ್ಲ, ಫರ್ಟಿಲೈಸೇಷನ್ ಆಗಿ ಕನ್ವರ್ಟ್ ಆಗಲ್ಲ. ಸೊ ದಟ್ ಈಸ್ ಒನ್ ಥಿಂಗ್. ಸೊ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನೋ, ಎಲ್ ಫರ್ಟಿಲೈಸೇಷನ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್, ದಟ್ ಈಸ್ ಆಂಪುಲಾ ರೀಜನ್ ಅಥವಾ ಆಂಪುಲಾ ಇಸ್ಟಮಿಕ್ ಜಂಕ್ಷನ್ ಅಂತ ಹೇಳ್ಬೋದು. ಸೊ ಇಲ್ಲಿ ಫರ್ಟಿಲೈಸೇಷನ್ ಆದಾಗ ಏನೇನು ಚೇಂಜಸ್ ಆಗುತ್ತೆ, ಇದು ನಮಗೆ ಬೇಕು. ಯಾಕಂದ್ರೆ ನಾವು ಇಲ್ಲಿ ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದೀವಿ, ಇನ್ನ ಎಗ್ ಆಗಿಲ್ಲ, ಅದು ಇಟ್ ಈಸ್ ಇನ್ ದ ಯಾವ ಸ್ಟೇಜ್, ಸೆಕೆಂಡರಿ ಓಸೈಟ್. ಸೊ ಇವಾಗ ನಿಮಗೆ ದಿಸ್ ಇಸ್ ದ ಸೆಕೆಂಡರಿ ಓಸೈಟ್. ಇದ್ರ ಮೇಲೆ ಅಗೇನ್ ದೇರ್ ವಿಲ್ ಬಿ ಒಂದ್ ಲೇಯರ್ ಇರುತ್ತೆ, ಇದ್ರ ಮೇಲೆ ಒಂದಷ್ಟು ಸೆಲ್ಸ್ ಇರ್ತವೆ. ಸೊ ದಿಸ್ ಇಸ್ ಆಕ್ಚುಲಿ ದ ಸ್ಟ್ರಕ್ಚರ್ ಆಫ್ ಯಾವುದು, ಸೆಕೆಂಡರಿ ಓಸೈಟ್. ಸೊ ಇಲ್ಲಿ ನಿಮಗೆ ದಿಸ್ ದ ಔಟರ್ ಲೇಯರ್ ಆಫ್ ಸೆಲ್ಸ್, ಇದನ್ನ ನಾವು ಏನಂತ ಕರಿತೀವಿ, ಗ್ರಾನ್ಯುಲೋಸಾ ಸೆಲ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ ಅದನ್ನ, ಗ್ರಾನ್ಯುಲೋಸಾ ಸೆಲ್ಸ್. ಅಂಡ್ ನೆಕ್ಸ್ಟ್ ದ ಇನ್ನರ್ ಲೇಯರ್ ಇಸ್ ಕಾಲ್ಡ್ ಆಸ್ ಝೋನಾ ಪೆಲುಸಿಡಾ ಅಂತ ಕರಿತಾರೆ. ಏನಂತ ಕರಿತಾರೆ ಅದನ್ನ, ಝೋನಾ ಪೆಲುಸಿಡಾ. ನಾವು ಇದಾಗಲೇ ಡಿಸ್ಕಸ್ ಮಾಡಿದೀವಿ, ಯಾವಾಗ ಸ್ಟ್ರಕ್ಚರ್ ಆಫ್ ಓವರಿ ಡಿಸ್ಕಸ್ ಮಾಡೋ ಡಿಸ್ಕಸ್ ಮಾಡಿದೀವಿ, ದ ಔಟರ್ ಲೇಯರ್ ಆಫ್ ಸೆಲ್ಸ್ ಇಸ್ ಕಾಲ್ಡ್ ಆಸ್ ಗ್ರಾನ್ಯುಲೋಸಾ ಅಥವಾ ಅದನ್ನ ಕೊರೋನಾ ರೇಡಿಯೇಟ್ ಅಂತ ಕರೀತಾರೆ. ಇಲ್ಲಿ ದ ಇನ್ನರ್ ಲೇಯರ್ ಇಸ್ ಕಾಲ್ಡ್ ಆಸ್ ಝೋನಾ ಪೆಲುಸಿಡಾ. ಇದ್ರ ಒಳಗಡೆ ನಿಮಗೆ ಏನಿರುತ್ತೆ, ಇಲ್ಲಿ ಇದು ಈ ಲೇಯರ್. ಸೊ ಅದ್ರೊಳಗಡೆ ನಿಮ್ಗೆ ಏನಿರುತ್ತೆ, ಸೆಕೆಂಡರಿ ಓಸೈಟ್ ಇರುತ್ತೆ. ಸೊ ಈಗ ಸ್ಪರ್ಮ್ ಏನಾಗುತ್ತೆ, ಇಟ್ ಗೆಟ್ಸ್ ಇನ್ ಟು ಕಾಂಟ್ಯಾಕ್ಟ್. ಯಾವುದಕ್ಕೆ, ಈ ಒಂದು ಎಗ್ ಕಾಂಟ್ಯಾಕ್ಟ್ ಬರುತ್ತೆ. ನಾವು ಆಗಲೇ ಸ್ಪರ್ಮ್ ಸ್ಟ್ರಕ್ಚರ್ ಡಿಸ್ಕಸ್ ಮಾಡೋ ಹೇಳಿದೀವಿ, ದ ಎಂಡ್ ಆಫ್ ದ ಎಗ್ ಇಟ್ ಕನ್ಸಿಸ್ಟ್ ಆಫ್ ಟೂ ಪಾರ್ಟ್ಸ್. ಒಂದು ಆಕ್ರೋಸೋಮ್, ದ ಟಿಪ್ ಆಫ್ ದ ಕ್ಯಾಪ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ, ಅದನ್ನ ಕರಿತೀವಿ ಆಕ್ರೋಸೋಮ್ ಅಂತೀವಿ. ಅಂಡ್ ದ ಸೆಕೆಂಡ್ ಒನ್ ಇಸ್ ದ ನ್ಯೂಕ್ಲಿಯಸ್. ಸೊ ಇಲ್ಲಿ ಏನಿ ಕ್ಯಾಪ್ ಲೈಕ್ ಸ್ಟ್ರಕ್ಚರ್ ಇದೆ, ಇಟ್ ಕಂಟೈನ್ಸ್ ಆಕ್ರೋಸೋಮ್ ವಿಚ್ ಹ್ಯಾಸ್ ಸ್ಪರ್ಮ್ ಲೈಸೆನ್ಸ್. ಏನಿರುತ್ತೆ ಅದರಲ್ಲಿ, ಎಂಜೈಮ್ಸ್ ಇರುತ್ತೆ. ಯಾವ ಎಂಜೈಮ್ಸ್? ಅದು ಸ್ಪರ್ಮ್ ಲೈಸೆನ್ಸ್. ಈ ಸ್ಪರ್ಮ್ ಲೈಸೆನ್ಸ್ ಇಲ್ಲಿ ಬಂದು ಈ ಸ್ಪರ್ಮ್ ಇಲ್ಲಿ ಕಾಂಟ್ಯಾಕ್ಟ್ ಆಗಿದ ತಕ್ಷಣ ಇದ್ರೊಳಗಡೆ ಏನಾಗುತ್ತೆ, ಚೇಂಜಸ್ ಆಗುತ್ತೆ. ಏನು ಈ ಸೆಕೆಂಡರಿ ಓಸೈಟ್ ಇತ್ತು, ಇಟ್ ಅಂಡರ್ಗೋಸ್ ಮಿಯೋಸಿಸ್ ಟೂ. ಸೊ ಮಿಯೋಸಿಸ್ ಟೂ ಅಲ್ಲಿ ಏನಾಗಿತ್ತು, ಸ್ಟಾಪ್ ಆಗಿತ್ತು. ಸೊ ಇದು ಮಿಯೋಸಿಸ್ ಟೂ ಏನಾಗುತ್ತೆ, ಕಂಪ್ಲೀಟ್ ಆಗುತ್ತೆ ಡಿವಿಷನ್. ಸೊ ಮಿಯೋಸಿಸ್ ಟೂ ಕಂಪ್ಲೀಟ್ ಆಗಿ ಇಲ್ಲಿ ಎರಡು ಅನ್ಈಕ್ವಲ್ ಸೆಲ್ಸ್ ಫಾರ್ಮೇಷನ್ ಆಗುತ್ತೆ. ಒಂದು ಊಟಿಡ್ ಅಂತ ಕರಿತೀವಿ ಅಥವಾ ಎಗ್ ಅಂತ ಕರಿತೀವಿ ಅದನ್ನ. ಸೆಕೆಂಡ್ ಒನ್ ಇಸ್ ದ ಸೆಕೆಂಡ್ ಪೋಲಾರ್ ಬಾಡಿ. ಆ ಸೆಕೆಂಡ್ ಪೋಲಾರ್ ಬಾಡಿ ಏನಾಗುತ್ತೆ, ಡಿಜನರೇಟ್ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಸ್ಪರ್ಮ್ ಇಲ್ಲಿ ಕಾಂಟ್ಯಾಕ್ಟ್ ಆಗಬೇಕು, ಆಗ ಮಾತ್ರ ಏನಾಗುತ್ತೆ, ಇಲ್ಲಿ ಒಳಗಡೆ ಮಿಯೋಸಿಸ್ ಟೂ ಆಗುತ್ತೆ. ಇಲ್ಲಾಂದ್ರೆ ಏನಾಗಲ್ಲ, ಮಿಯೋಸಿಸ್ ಟೂ ಆಗಲ್ಲ, ಅದೇನಾಗುತ್ತೆ, ಡಿಜನರೇಟ್ ಆಗುತ್ತೆ. ಸೊ ಇಲ್ಲಿ ಆಕ್ರೋಸೋಮ್ ಏನ್ ಮಾಡುತ್ತೆ, ಸ್ಪರ್ಮ್ ಲೈಸೆನ್ಸ್ ರಿಲೀಸ್ ಮಾಡುತ್ತೆ.
ಎರಡು ಲೇಯರ್ಸ್ ಏನಾಗುತ್ತೆ ಡಿಸಾಲ್ವ್ ಆಗುತ್ತೆ. ಯಾವ ಯಾವ ಲೇಯರ್ಸ್? ಒಂದು ಗ್ರಾನ್ಯುಲೋಸಾ, ಇನ್ನೊಂದು ಝೋನಾ ಪೆಲುಸಿಲಾ. ಇದೆರಡು ಡಿಸಾಲ್ವ್ ಆಗುತ್ತೆ, ಈ ಸ್ಪರ್ಮ್ ನ್ಯೂಕ್ಲಿಯಸ್ ಏನಾಗುತ್ತೆ ಒಳಗಡೆಗೆ ಎಂಟರ್ ಆಗುತ್ತೆ. ಸೊ ಇಲ್ಲಿ ಮಿಯೋಸಿಸ್ ಟು ಆಗಿರುತ್ತೆ ಅಷ್ಟೊತ್ತಿಗೆ. ಸೊ ಎರಡು ಏನಾಗ್ತವೆ ಆಗ, ಎಗ್ಗು ಮತ್ತೆ ಸ್ಪರ್ಮ್ ನ್ಯೂಕ್ಲಿಯಸ್ ಏನಾಗುತ್ತೆ ಫ್ಯೂಸ್ ಆಗುತ್ತೆ. ಸ್ಪರ್ಮ್ ನ್ಯೂಕ್ಲಿಯಸ್ ಏನಾಗುತ್ತೆ ಫ್ಯೂಸ್ ಆಗುತ್ತೆ. ಇಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಶನ್ ಆಫ್ ಡಿಪ್ಲಾಯ್ಡ್ ಝೈಗೋಟ್. ಸೊ ದಿಸ್ ಈಸ್ ಆಕ್ಚುಲಿ ದ ಪ್ರಾಸೆಸ್ ಆಫ್ ಫರ್ಟಿಲೈಸೇಷನ್. ಸೊ ಮೇನ್ ನೀವೇನು ಜ್ಞಾಪಕ ಇಟ್ಕೋಬೇಕು, ಯಾವ ರೀಜನ್ ಅಲ್ಲಿ ಆಗುತ್ತೆ ಅಂಡ್ ಇಲ್ಲಿ ಏನೇನು ಚೇಂಜಸ್ ಆಗುತ್ತೆ. ಆಕ್ರೋಸೋಮ್ ಏನ್ ಮಾಡುತ್ತೆ, ಎಂಜೈಮ್ಸ್ ರಿಲೀಸ್ ಮಾಡುತ್ತೆ ವಿಚ್ ಡಿಸಾಲ್ವ್ಸ್ ದ ಝೋನಾ ಪೆಲುಸಿಲಾ ಅಂಡ್ ಗ್ರಾನ್ಯುಲೋಸಾ ಸೆಲ್ಸ್. ಆಮೇಲೆ ಇನ್ನೊಂದು, ಇಲ್ಲಿ ಸ್ಪರ್ಮ್ ಇದಕ್ಕೆ ಕಾಂಟ್ಯಾಕ್ಟ್ ಆಗಿದ ತಕ್ಷಣ ಇಲ್ಲಿ ಏನಾಗುತ್ತೆ, ಮಿಯೋಸಿಸ್ ಟು ಆಗುತ್ತೆ. ಮಿಯೋಸಿಸ್ ಟು ಆಗಿ ಸೆಕೆಂಡರಿ ಓಸೈಟ್ ಏನಾಗುತ್ತೆ, ಇಟ್ ಗೆಟ್ಸ್ ಕನ್ವರ್ಟೆಡ್ ಇನ್ ಟು ಓವಮ್ ಅಂಡ್ ದ ಸೆಕೆಂಡ್ ಪೋಲಾರ್ ಬಾಡಿ. ಸೆಕೆಂಡ್ ಪೋಲಾರ್ ಬಾಡಿ ಡಿಜನರೇಟ್ ಆಗುತ್ತೆ, ಓವಮ್ ಜೊತೆ ಏನಾಗುತ್ತೆ ಸ್ಪರ್ಮ್ ಏನಾಗುತ್ತೆ ಫ್ಯೂಸ್ ಆಗುತ್ತೆ, ವಿಚ್ ರಿಸಲ್ಟ್ಸ್ ಇನ್ ದ ಫಾರ್ಮೇಶನ್ ಆಫ್ ಝೈಗೋಟ್. ಅಂಡ್ ಇಲ್ಲಿ ನಿಮಗೆ ಮೇನ್ ಸ್ಪರ್ಮ್ ಎಲ್ಲಿ ಎಂಟರ್ ಆಯ್ತು ಅಂಡ್ ಎಗ್ ಇಲ್ಲಿಂದ ಇಲ್ಲಿಗೆ ಬಂತು, ಇಲ್ಲಿ ಫ್ಯೂಸ್ ಆಯ್ತು, ಎರಡು ಸೇರಿ ಏನಾಗುತ್ತೆ ಫರ್ಟಿಲೈಸೇಷನ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಥಿಂಗ್ ಈಸ್ ದ ಡೆವಲಪ್ಮೆಂಟ್ ಆಫ್ ದ ಝೈಗೋಟ್. ಡೆವಲಪ್ಮೆಂಟ್ ಏನಾಗುತ್ತೆ, ಝೈಗೋಟ್ ಏನಾಗುತ್ತೆ ಮೈಟೋಟಿಕ್ ಡಿವಿಷನ್ಸ್ ಮುಖಾಂತರ ಏನಾಗುತ್ತೆ ಡಿವೈಡ್ ಆಗ್ತಾ ಹೋಗುತ್ತೆ, ಥ್ರೂ ಮೈಟೋಟಿಕ್ ಡಿವಿಷನ್ಸ್. ಸೊ ಇಲ್ಲಿ ಮೈಟೋಟಿಕ್ ಡಿವಿಷನ್ಸ್ ಮುಖಾಂತರ ಡಿವೈಡ್ ಆಗುತ್ತೆ ಯಾವುದು, ಝೈಗೋಟ್. ಇಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಶನ್ ಆಫ್ 2, 4, 8, 16, 32. ಸೊ ಈ ತರ ಸೆಲ್ಸ್ ಏನಾಗುತ್ತೆ ಫಾರ್ಮೇಶನ್ ಆಗ್ತಾ ಹೋಗುತ್ತೆ. ಸೊ ಎರಡು ಸೆಲ್ಲು, ಒಂದ್ ಸೆಲ್ ಇದ್ದಿದ್ದು ಝೈಗೋಟ್, ಒಂದ್ ಸೆಲ್ಲು, 2 ಸೆಲ್ ಆಗುತ್ತೆ, 4 ಸೆಲ್ ಆಗುತ್ತೆ, 8 ಆಗುತ್ತೆ, 16 ಆಗುತ್ತೆ, 32 ಆಗುತ್ತೆ. ಈ ಸೆಲ್ಸ್ ನ ಏನು 2, 4, 8, 16 ಇದೆ, ದೀಸ್ ಸೆಲ್ಸ್ ದೇ ಕಾಲ್ಡ್ ಆಸ್ ಬ್ಲಾಸ್ಟೋಮಿಯರ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ ಅದನ್ನ? ಬ್ಲಾಸ್ಟೋಮಿಯರ್ಸ್. ನಾವು ಅದನ್ನ ಆಕ್ಚುಲಿ ಸೆಲ್ಸ್ ಅಂತ ಕರೆಯಲ್ಲ, ಅದನ್ನ ಏನಂತ ಕರಿತೀವಿ, ಬ್ಲಾಸ್ಟೋಮಿಯರ್ಸ್ ಅಂತ ಕರಿತೀವಿ. ಏನದು, ಒಂದು ಝೈಗೋಟ್ ಇತ್ತು, ದಿಸ್ ಇಸ್ ದ ಝೈಗೋಟ್, ಇದೇನಾಗುತ್ತೆ ಡಿವೈಡ್ ಆಗ್ತಾ ಹೋಗುತ್ತೆ. ಸೊ ಈಗ ಒಂದ್ ಇದ್ದಿದ್ದು 2 ಸೆಲ್ ಆಗುತ್ತೆ, 2 ಇದ್ದಿದ್ದು ಎಷ್ಟಾಗುತ್ತೆ 4 ಆಗುತ್ತೆ. ಸೊ ಈ ತರ ಒಂದು ಇದ್ರೊಳಗಡೆ ಇದೇನಾಗುತ್ತೆ ಸೆಲ್ ಒಳಗಡೆ ಇದೆಲ್ಲ ಪ್ರೊಸೆಸ್ ನಡೀತಿದೆ. ಸೊ ಈ ತರ ಏನ್ ಸೆಲ್ಸ್ ಇರುತ್ತೆ 2, 4, 8, 16 ಅಂತ, ಈ ಒಂದ್ ಸೆಲ್ಸ್ ನಾವ್ ಏನಂತ ಕರಿತೀವಿ, ಕಾಲ್ ದಮ್ ಆಸ್ ಬ್ಲಾಸ್ಟೋಮಿಯರ್ಸ್. ಅಂಡ್ ದೀಸ್ ಬ್ಲಾಸ್ಟೋಮಿಯರ್ಸ್, ದಟ್ ಈಸ್ 8 to 16 ಬ್ಲಾಸ್ಟೋಮಿಯರ್ಸ್ ಇದ್ರೆ ಅದನ್ನ ನಾವೇನಂತ ಕರಿತೀವಿ, ಮರುಲಾ ಅಂತ ಕರಿತೀವಿ. ಸೊ ವಾಟ್ ಈಸ್ ಮರುಲಾ? ದ ಝೈಗೋಟ್ ಆರ್ ದ ಎಂಬ್ರಿಯೋ ವಿತ್ 8 to 16 ಬ್ಲಾಸ್ಟೋಮಿಯರ್ಸ್. ದ ಝೈಗೋಟ್ ಎಷ್ಟು ಬ್ಲಾಸ್ಟೋಮಿಯರ್ಸ್ ಇರಬೇಕು ಅದರಲ್ಲಿ? 8 to 16 ಬ್ಲಾಸ್ಟೋಮಿಯರ್ಸ್ ಇದ್ರೆ ನಾವು ಅದನ್ನ ಏನಂತ ಕರಿತೀವಿ, ಮರುಲಾ ಅಂತ ಕರಿತೀವಿ. ದಟ್ ಈಸ್ ದ ಝೈಗೋಟ್ ವಿತ್ 8 to 16 ಬ್ಲಾಸ್ಟೋಮಿಯರ್ಸ್ ಇಸ್ ಕಾಲ್ಡ್ ಆಸ್ ಮರುಲಾ. ಅಂಡ್ ನೆಕ್ಸ್ಟ್ ಏನಾಗುತ್ತೆ, ಈ ಮರುಲಾ ಇಟ್ ಗೆಟ್ಸ್ ಕನ್ವರ್ಟೆಡ್ ಇಂಟು ಬ್ಲಾಸ್ಟೋಸಿಸ್ಟ್. ಏನ ಕನ್ವರ್ಟ್ ಆಗುತ್ತದೋ ಬ್ಲಾಸ್ಟೋಸಿಸ್ಟ್ ಆಗಿ. ಸೊ ಈ ತರ 32 ಸೆಲ್ ಸ್ಟೇಜ್ ನಾವು ಬ್ಲಾಸ್ಟೋಸಿಸ್ಟ್ ಅಂತೀವಿ. ಇಲ್ಲಿ ಒಂದು ಸ್ಟ್ರಕ್ಚರ್ ಫಾರ್ಮೇಶನ್ ಆಗುತ್ತೆ, ಸೊ ಅದನ್ನ ನಾವೇನಂತ ಕರಿತೀವಿ, ಬ್ಲಾಸ್ಟೋಸಿಸ್ಟ್. ಏನಂತ ಕರಿತೀವಿ ಅದನ್ನ? ಬ್ಲಾಸ್ಟೋಸಿಸ್ಟ್. ಅಂದ್ ಇದೇನಾಗ್ತಿದೆ, ಇಲ್ಲಿ ಸೆಲ್ಸ್ ಡಿವೈಡ್ ಆಗ್ತಿದೆ ಅಂಡ್ ಇಟ್ ಈಸ್ ಗೆಟಿಂಗ್ ಟ್ರಾನ್ಸ್ಪೋರ್ಟೆಡ್ ಟುವರ್ಡ್ಸ್ ದ ಯುಟ್ರಸ್. ಈಗ ಏನಾಗ್ತಿದೆ, ಯುಟ್ರಸ್ ಕಡೆಗೆ ಟ್ರಾವೆಲ್ ಮಾಡ್ತಿದೆ. ಇಲ್ಲಿ ಫರ್ಟಿಲೈಸೇಷನ್ ಆಯ್ತು, ಇಲ್ಲಿ ಏನಾಗ್ತಾ ಹೋಗುತ್ತೆ, ಡಿವೈಡ್ ಆಗ್ತಾ ಹೋಗುತ್ತೆ ಸೆಲ್ ಅಂದ್ರೆ ಝೈಗೋಟ್ ಏನಾಗುತ್ತೆ ಡಿವೈಡ್ ಆಗ್ತಾ ಹೋಗುತ್ತೆ, ದಟ್ ಈಸ್ ಬ್ಲಾಸ್ಟೋಮಿಯರ್ಸ್. ಅಂಡ್ ಇಟ್ ರೀಚಸ್ ದ ಎಂಡೋಮೆಟ್ರಿಯಮ್. ಸೊ ಎಂಡೋಮೆಟ್ರಿಯಮ್ ಬರೋಷ್ಟೊತ್ತಿಗೆ ಅದೇನಾಗಿರುತ್ತೆ, ಇಟ್ ವಿಲ್ ಬಿ ಇನ್ ದ ಫಾರ್ಮ್ ಆಫ್ ಬ್ಲಾಸ್ಟೋಸಿಸ್ಟ್. ಏನಾಗಿರುತ್ತದು? ಬ್ಲಾಸ್ಟೋಸಿಸ್ಟ್ ಆಗಿರುತ್ತೆ. ಅಂಡ್ ಈ ಬ್ಲಾಸ್ಟೋಸಿಸ್ಟ್ಗೆ ಬಂದು ಈ ಬ್ಲಾಸ್ಟೋಸಿಸ್ಟ್ ಏನಾಗುತ್ತೆ, ಇಟ್ ಗೆಟ್ಸ್ ಅಟ್ಯಾಚ್ ಟು ದಿಸ್ ಇಸ್ ಎಂಡೋಮೆಟ್ರಿಯಮ್. ಇಲ್ಲಿ ಸೆಲ್ಸ್ ಇರ್ತವೆ, ಈ ಬ್ಲಾಸ್ಟೋಸಿಸ್ಟ್ ಏನಾಗುತ್ತೆ, ಇಟ್ ಗೆಟ್ಸ್ ಅಟ್ಯಾಚಸ್ ಟು ದ ಎಂಡೋಮೆಟ್ರಿಯಮ್. ಎಲ್ಲಿಗೆ ಬಂದು ಅಟ್ಯಾಚ್ ಆಗುತ್ತದೋ, ಎಂಡೋಮೆಟ್ರಿಯಮ್ ಬಂದು ಅಟ್ಯಾಚ್ ಆಗುತ್ತೆ. ಯಾವುದು? ಬ್ಲಾಸ್ಟೋಸಿಸ್ಟ್. ದ ಬ್ಲಾಸ್ಟೋಸಿಸ್ಟ್ ಗೆಟಿಂಗ್ ಅಟ್ಯಾಚ್ ಟು ದ ವಾಲ್ ಆಫ್ ದ ಯುಟ್ರಸ್. ಯಾವುದು ವಾಲ್? ಇಲ್ಲಿ ಒಳಗಡೆ ಲೇಯರ್ನ ನಾವು ಯುಟ್ರಸ್ ಡಿಸ್ಕಸ್ ಮಾಡುವಾಗ ಎಂಡೋಮೆಟ್ರಿಯಮ್, ಮಯೋಮೆಟ್ರಿಯಮ್ ಮತ್ತೆ ಪೆರಿಮೆಟ್ರಿಯಮ್. ಎಂಡೋಮೆಟ್ರಿಯಮ್ ಏನಾಗುತ್ತೆ, ಈ ಬ್ಲಾಸ್ಟೋಸಿಸ್ ಬಂದು ಏನಾಗುತ್ತೆ ಅಟ್ಯಾಚ್ ಆಗುತ್ತೆ. ಆ ಒಂದು ಪ್ರೊಸೆಸ್ ನಾವೇನಂತ ಕರಿತೀವಿ, ಇಂಪ್ಲಾಂಟೇಷನ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ತಗೊಳ್ಳಿ, ನಿಮ್ಗೆ ಹೇಳ್ತೀನಿ, ದಿಸ್ ಇಸ್ ದ ವಾಲ್ ಆಫ್ ದ ಯುಟ್ರಸ್. ಇಲ್ಲಿ ಸೆಲ್ಸ್ ಇರ್ತವೆ, ಎಂಡೋಮೆಟ್ರಿಯಮ್ ಇರುತ್ತೆ. ಸೊ ಎಂಡೋಮೆಟ್ರಿಯಮ್ ಏನಾಗುತ್ತೆ, ಈ ಒಂದು ಈ ತರ ಬ್ಲಾಸ್ಟೋಸಿಸ್ಟ್ ಏನಿದೆ ಇದು ಬಂದು ಏನಾಗುತ್ತೆ ಅಟ್ಯಾಚ್ ಆಗುತ್ತೆ. ಸೊ ಇಲ್ಲಿ ನಾನು ನಿಮ್ಗೆ ಹೇಳಿದೆ, ಎರಡು ಲೇಯರ್ ಆಫ್ ಸೆಲ್ಸ್ ಇರುತ್ತೆ ಅಂತ. ದಿಸ್ ಇಸ್ ಯುವರ್ ಬ್ಲಾಸ್ಟೋಸಿಸ್ಟ್, ದಿಸ್ ಇಸ್ ದ ಬ್ಲಾಸ್ಟೋಸಿಸ್. ಇಲ್ಲಿ ಎರಡು ಲೇಯರ್ ಸೆಲ್ಸ್ ಇರುತ್ತೆ ಅಂತ ಹೇಳಿದೆ. ದ ಔಟರ್ ಲೇಯರ್ ವಿ ಕಾಲ್ ಇಟ್ ಆಸ್ ಟ್ರೋಪೋಬ್ಲಾಸ್ಟ್ ಅಂತ ಕರಿತೀವಿ. ಏನಂತ ಕರಿತೀವಿ ಔಟರ್ ಲೇಯರ್ನ? ಟ್ರೋಪೋಬ್ಲಾಸ್ಟ್. ಅಂಡ್ ದ ಇನ್ನರ್ ಲೇಯರ್ ಇಸ್ ಕಾಲ್ಡ್ ಆಸ್ ಇನ್ನರ್ ಸೆಲ್ ಮಾಸ್. ಇದು ಎರಡು ಲೇಯರ್ ಆಯ್ತು ಬ್ಲಾಸ್ಟೋಸಿಸ್ಟ್ ಅಲ್ಲಿ. ಮೊರಲ ಇದ್ದಿದ್ದು ಏನಾಯ್ತು? ಬ್ಲಾಸ್ಟೋಸಿಸ್ಟ್ ಆಯ್ತು. ಬ್ಲಾಸ್ಟೋಸಿಸ್ಟ್ ಅಲ್ಲಿ ಎರಡು ಲೇಯರ್ ಸೆಲ್ಸ್ ಇರುತ್ತೆ, ಒಂದು ಟ್ರೋಪೋಬ್ಲಾಸ್ಟ್, ಇನ್ನೊಂದು ಇನ್ನರ್ ಸೆಲ್ ಮಾಸ್. ಸೊ ಇಲ್ಲಿ ಏನು ಈ ಟ್ರೋಪೋಬ್ಲಾಸ್ಟ್ ಇದೆ, ಇದು
ಎಂಡೋಮೆಟ್ರಿಯಂ ಅಟ್ಯಾಚ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಟ್ರೋಪೋಪ್ಲಾಸ್ಟ್ ಏನ್ ಮಾಡುತ್ತೆ? ಎಂಡೋಮೆಟ್ರಿಯಂ ಅಟ್ಯಾಚ್ ಆಗಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ದಿ ಇನ್ನರ್ ಸೆಲ್ ಮಾಸ್ ಇಟ್ ಗೆಟ್ಸ್ ಡಿವೈಡೆಡ್ ಇಂಟು ತ್ರೀ ಲೇಯರ್ಸ್, ಜರ್ಮ್ ಲೇಯರ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಇನ್ನರ್ ಸೆಲ್ ಮಾಸ್ ಏನಾಗುತ್ತೆ? ತ್ರೀ ಜರ್ಮ್ ಲೇಯರ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ದಟ್ ಈಸ್ ಎಕ್ಟೋಡರ್ಮ್, ಎಂಡೋಡರ್ಮ್ ಅಂಡ್ ಮೀಸೋಡರ್ಮ್. ಸೊ ಈ ಮೂರು ಜರ್ಮ್ ಲೇಯರ್ಸ್ ಏನಾಗ್ತವೆ? ದೇ ಗೆಟ್ ದೇ ಡೆವಲಪ್ ಇಂಟು ಎಂಬ್ರಿಯೋ. ಎಂಬ್ರಿಯೋ ಆಗಿ ಈ ಜರ್ಮ್ ಲೇಯರ್ಸ್ ಕನ್ವರ್ಟ್ ಆಗುತ್ತೆ. ದಟ್ ಈಸ್ ಇನ್ನರ್ ಸೆಲ್ ಮಾಸ್ ಕನ್ವರ್ಟ್ ಆಗುತ್ತೆ. ಅಂಡ್ ಈ ಒಂದು ಜರ್ಮ್ ಲೇಯರ್ಸ್ ಇಂದ ಏನಾಗುತ್ತೆ? ಎಂಬ್ರಿಯೋ ಬೇರೆ ಬೇರೆ ಪಾರ್ಟ್ಸ್ ಏನಾಗುತ್ತೆ? ಡೆವಲಪ್ ಆಗುತ್ತೆ. ಸೊ ದಿಸ್ ಇಸ್ ಇಂಪಾರ್ಟೆಂಟ್. ಇಲ್ಲಿ ಬ್ಲಾಸ್ಟೋಮಿಯರ್ಸ್ ಜೈಗೋಟ್ ಫಾರ್ಮೇಷನ್ ಆಯ್ತು. ಬ್ಲಾಸ್ಟೋಮಿಯರ್ಸ್ ಆಯ್ತು 2, 4, 18, 16, 32 ಬ್ಲಾಸ್ಟೋಮಿಯರ್ಸ್ ಅಂತೀವಿ. 8 to 16 ಬ್ಲಾಸ್ಟೋಮಿಯರ್ಸ್ ಇಲ್ಲ, ಅದೇನಂತ ಕರಿತೀವಿ? ಮೊರುಲಾ ಅಂತ ಕರಿತೀವಿ. ಅಂಡ್ ದೀಸ್ ಮೊರುಲಾ ಇಟ್ ಗೆಟ್ಸ್ ಕನ್ವರ್ಟೆಡ್ ಇಂಟು ಬ್ಲಾಸ್ಟೋಸಿಸ್ಟ್. ಬ್ಲಾಸ್ಟೋಸಿಸ್ಟ್ ಅಲ್ಲಿ ಎರಡು ಲೇಯರ್ ಸೆಲ್ಸ್ ಬರುತ್ತೆ. ದ ಔಟರ್ ಲೇಯರ್ ಇಸ್ ಕಾಲ್ಡ್ ಆಸ್ ಟ್ರೋಪೋಬ್ಲಾಸ್ಟ್ ಅಂಡ್ ದ ಇನ್ನರ್ ಸೆಲ್ ಇನ್ನರ್ ಲೇಯರ್ ಇಸ್ ಕಾಲ್ಡ್ ಆಸ್ ಇನ್ನರ್ ಸೆಲ್ ಮಾಸ್. ಈ ಟ್ರೋಪೋಬ್ಲಾಸ್ಟ್ ಏನಕ್ಕೆ ಹೆಲ್ಪ್ ಮಾಡುತ್ತೆ? ಇಲ್ಲಿ ಏನಕ್ಕೆ? ಇಂಪ್ಲಾಂಟೇಷನ್. ಇಂಪ್ಲಾಂಟೇಷನ್ ಅಂದ್ರೇನು? ಬ್ಲಾಸ್ಟೋಸಿಸ್ಟ್ ಏನಾಗುತ್ತೆ? ಎಂಡೋಮೆಟ್ರಿಯಂ ವಾಲ್ಗೆ ಅಟ್ಯಾಚ್ ಆಗುತ್ತೆ. ದಟ್ ಈಸ್ ಯುಟ್ರೈನ್ ಎಂಡೋಮೆಟ್ರಿಯಂ ವಾಲ್ಗೆ ಅಟ್ಯಾಚ್ ಆಗುತ್ತೆ. ಆ ಒಂದು ಅಟ್ಯಾಚ್ಮೆಂಟ್ ನಾವು ಏನಂತ ಕರಿತೀವಿ? ಇಂಪ್ಲಾಂಟೇಷನ್ ಅಂತ ಕರಿತೀವಿ. ಸೊ ಇಂಪ್ಲಾಂಟ್ ಆಗಕ್ಕೆ ಟ್ರೋಪೋಬ್ಲಾಸ್ಟ್ ಹೆಲ್ಪ್ ಮಾಡುತ್ತೆ. ಅಂಡ್ ಇನ್ನರ್ ಸೆಲ್ ಮಾಸ್ ಏನಾಗುತ್ತೆ? ಇಟ್ ಗೆಟ್ಸ್ ಕನ್ವರ್ಟೆಡ್ ಇನ್ ಟು ತ್ರೀ ಲೇಯರ್ಸ್, ಎಕ್ಟೋಡರ್ಮ್, ಎಂಡೋಡರ್ಮ್ ಮತ್ತೆ ಮೀಸೋಡರ್ಮ್. ಈ ಮೂರು ಲೇಯರ್ಸ್ ಏನಾಗುತ್ತೆ? ಎಂಬ್ರಿಯೋ ಒಳಗಡೆ ಸೆಲ್ಸ್ ನ ಡಿಫ್ರೆನ್ಶಿಯೇಟ್ ಮಾಡುತ್ತೆ. ಬೇರೆ ಬೇರೆ ಆರ್ಗನ್ಸ್ ಬೇರೆ ಬೇರೆ ಪಾರ್ಟ್ಸ್ ಆಗಿ ಈ ಮೂರು ಲೇಯರ್ಸ್ ಏನಾಗುತ್ತೆ? ಕನ್ವರ್ಟ್ ಆಗುತ್ತೆ. ಸೊ ಅದನ್ನೇ ನಾವು ಏನಂತ ಕರಿತೀವಿ ಇಲ್ಲಿ? ಇಂಪ್ಲಾಂಟೇಷನ್ ಅಂತ ಕರಿತೀವಿ. ಏನಂತ ಕರಿತೀವಿ ಅದನ್ನ? ಇಂಪ್ಲಾಂಟೇಷನ್. ಏನ್ ಇಂಪ್ಲಾಂಟೇಷನ್ ಅಂದ್ರೆ? ಬ್ಲಾಸ್ಟೋಸಿಸ್ ಗೆಟಿಂಗ್ ಎಂಬೆಡೆಡ್ ಅಥವಾ ಅಟ್ಯಾಚ್ಡ್ ಟು ದ ವಾಲ್ ಆಫ್ ದ ಯುಟರೈನ್ ವಾಲ್. ದಟ್ ಈಸ್ ಎಂಡೋಮೆಟ್ರಿಯಂ ಏನಾಗುತ್ತೆ? ಅಟ್ಯಾಚ್ ಆಗುತ್ತೆ. ಆ ಒಂದು ಪ್ರೊಸೆಸ್ ನಾವೇನಂತ ಕರಿತೀವಿ? ಇಂಪ್ಲಾಂಟೇಷನ್ ಅಂತ ಕರಿತೀವಿ. ಸೊ ದಿಸ್ ಈಸ್ ಆಕ್ಚುಲಿ ದ ಫರ್ಟಿಲೈಸೇಷನ್ ಅಂಡ್ ಇಂಪ್ಲಾಂಟೇಷನ್. ಸೊ ಐ ಹೋಪ್ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಸೊ ಮೇನ್ ಥಿಂಗ್ ಈಸ್ ಎಲ್ಲಿ ಫರ್ಟಿಲೈಸೇಷನ್ ಆಗುತ್ತೆ, ಅಂಡ್ ನೆಕ್ಸ್ಟ್ ಡೆವಲಪ್ಮೆಂಟ್ ಯಾವ ಥರ ಆಗುತ್ತೆ. ಝೈಗೋಟ್ ಫಾರ್ಮೇಷನ್, ಆ ಒಂದು ಬ್ಲಾಸ್ಟೋಮಿಯರ್ಸು, ಆ ಬ್ಲಾಸ್ಟೋಮಿಯರ್ ಏನಾಗುತ್ತೆ? ಮೊರುಲಾ. ಮೊರುಲಾ ನೆಕ್ಸ್ಟ್ ಬ್ಲಾಸ್ಟೋಸಿಸ್ಟ್, ಅಂಡ್ ದೀಸ್ ಬ್ಲಾಸ್ಟೋಸಿಸ್ ಗೆಟ್ ಅಟ್ಯಾಚ್ ಟು ದ ವಾಲ್ ಆಫ್ ದ ಎಂಡೋಮೆಟ್ರಿಯಂ. ಅಲ್ಲಿ ಇಲ್ಲಿ ಬ್ಲಾಸ್ಟೋಸಿಸ್ ಅಂತ ಬಂದಾಗ ಎರಡು ಲೇಯರ್, ಒಂದು ಟ್ರೋಪೋಬ್ಲಾಸ್ಟ್, ಇನ್ನರ್ ಸೆಲ್ ಮಾಸ್. ಇನ್ನರ್ ಸೆಲ್ ಮಾಸ್ ಅಲ್ಲಿ ಎಕ್ಟೋಡರ್ಮ್, ಎಂಡೋಡರ್ಮ್ ಮತ್ತೆ ಮೀಸೋಡರ್ಮ್ ಆಗಿ ಡಿವೈಡ್ ಆಗ್ತವೆ. ಅದೇನಾಗುತ್ತೆ? ಇಟ್ ಗಿವ್ಸ್ ರೈಸ್ ಟು ಎಂಬ್ರಿಯೋ. ಸೊ ದಟ್ ಈಸ್ ಯುವರ್ ಫರ್ಟಿಲೈಸೇಷನ್ ಅಂಡ್ ಇಂಪ್ಲಾಂಟೇಷನ್. ಇನ್ ದ ನೆಕ್ಸ್ಟ್ ಕ್ಲಾಸ್ ವಿಲ್ ಬಿ ಡಿಸ್ಕಸಿಂಗ್ ಅಬೌಟ್ ದ ಪ್ರೆಗ್ನೆನ್ಸಿ ಅಂಡ್ ಎಂಬ್ರಿಯೋನಿಕ್ ಡೆವಲಪ್ಮೆಂಟ್. ಥ್ಯಾಂಕ್ ಯು.